ಶಿವಶಂಕರ್, ದಕ್ಷಿಣರು ನಿಲ್ಲ ಕುಮಾರ, ನಿನಗೆ ಆ ಸುವಿವೇಕದ ವಿಚಾರ. ನಿನ್ನನ್ನು ನೋಡಿದರೆ ಅಷ್ಟು ಎಂತ ಕಾಣುವೆ, ನೀನು ಯಾರು ಕುಮಾರ? ನಿನಗೇಕೆ ಆ ಸುವಿವೇಕದ ವಿಚಾರ? ದಿಗ್ದರ್ಶಕ, ಅದಾವ ನಿಷ್ಠುರವಾದ ಮಾತು ನಿನ್ನದು. ನಿಷ್ಠುರಕ್ಕೆ ದಕ್ಷ ಬ್ರಹ್ಮ, ನನ್ನ ತಾಯಿಯೇ ಗೌರಿ, ನನ್ನ ತಂದೆ ಶಿವ, ಇವರು ನಿಂದಾಸ್ಪದನಾದಕ್ಕೆ ಸಂಶಯವೇನು? ತಾಯಿಯು ಸತ್ತಳು, ತಂದೆಯು ಸಮಾಧಿಯಲ್ಲಿ ನಿಂತಿರುವನು. ನಾಶವಿಲ್ಲದ ಶಿವಶಕ್ತಿಯರಲ್ಲಿ ವಿನಾಶವನ್ನು ಕಲ್ಪಿಸುವ ಅಜ್ಞಾನಿ ನೀನು. ನಂದೀಶ್ವರ, ಸತಿಯನ್ನು ಯಜ್ಞ ಕುಂಡಕ್ಕೆ ಆವಿರ್ಭಾಗವನ್ನಾಗಿ ಓಡಿ ಹೋದ ಷಂಡ, ನಿನ್ನ ಅಂತಹ ಹೃದಯಹೀನರಿಗಿಲ್ಲ ಈ ಯಜ್ಞಶಾಲೆಯಲ್ಲಿ ಜಾಗ. ಹೊರಡು. ಈ ದಕ್ಷ ಪೂಜನ್ನು ಘಾತಿಸಿದ ನಂದೀಶ, ಇದು ನಿನ್ನನ್ನು ಬಳಸಿರುವ ಅಷ್ಟ ಮಹಾಕೋಟಿ ಗಣಗಳನ್ನು ನನ್ನ ಯಜ್ಞ ಭೂಮಿಯ ಭೂತಗಳಿಗೆ ಆವಿರ್ಭಾಗವನ್ನಾಗಿ ಮಾಡುವೆನು. ದಕ್ಷ ಬ್ರಹ್ಮ, ಸ್ತಬ್ಧನಾಗು ವೀರಭದ್ರ. ಧರ್ಮಕ್ಕೆ ವಿರೋಧವಾಗಿ ನಾಸ್ತಿಕತ್ವದ ಕೂಪದಲ್ಲಿ ಮುಳುಗಿರುವ ಯಜ್ಞದ ನಿನ್ನ ಗರ್ವದ ಬೇರನ್ನು ಕಿತ್ತಲು ಬಂದಿರುವ ವೀರಾಗ್ನಿಗೆ ಯಜ್ಞದ ಆವಿರ್ಭಾಗವನ್ನು ಒಪ್ಪಿಸಿ ಕ್ಷಮೆಯನ್ನು ಬೇಡುವೆಯೋ ಅಥವಾ ಮರಣವನ್ನೇ ನೀಗುವೆಯೋ? ಭಲೆ ಭಲೆ ವೀರಭದ್ರ. ಕಾಲ ಭೈರವ ಪರಮಾಂಡದ ತಿರುತೆಂಬುವ ಪರಭಿಕ್ಷುಕನ ಪುತ್ರ, ಓ ಫೋನವಿಲ್ಲದೆ ಬಂದು ನಾಯಂತ ಚಿರಾರ್ಥವನ್ನು ನಾಳಿಗೆಯನ್ನು ಸೀಳಿ ಬಿಡುವನು. ಎಚ್ಚರಿಕೆ. ದಕ್ಷ, ನನ್ನ ನಾಲಿಗೆಯನ್ನು ಸೀಳುವುದಕ್ಕಿಂತ ಮುನ್ನ ನಿನ್ನ ರುಂಡ ಮುಂಡವನ್ನು ಚಂಡಾಡುವುದನ್ನು ಉಳಿಸಿಕೋ. ಭಲೆ ಭಲೆ ವೀರಭದ್ರ. ಕಾಲ ರುದ್ರನ್ನು ಯಜ್ಞದ ಕುರಿಯಂತೆ ಕಟ್ಟಿ ಕರ್ಪೂರದ ಉರಿಯಂತೆ ಮಾಡಲು ಹೂಡಿರುವ ಈ ಯಜ್ಞದಲ್ಲಿ ನಿನಗೆ ಉಳಿವೇ ಇಲ್ಲದಿರುವಾಗ ಆ ಫೋನವಿರಬೇಕೋ ಪರಭಿಕ್ಷುಕನ ಮಗನೇ? ದಕ್ಷ, ಅಳಿವುದು ಉಳಿಯುವುದು ಕರ್ತವ್ಯದ ಕೊನೆಯಲ್ಲಿ. ದಿಗ್ಬಂಧಕ ಗರ್ಭಸೂತ್ರರನ್ನು ಧಿಕ್ಕರಿಸಿದ ದ್ರೋಹಿ, ಎಚ್ಚರನಾಗು. ಅದು ಹಿಂತಿರುಗು. ನಿನ್ನ ಘಾಟಿಕ ಶಬ್ದವನ್ನು ಆಲಿಸುತ್ತಿರುವ ವೈದೇಹಿಯು ವೈದು ನಗುತ್ತಿರುವಳು. ನನ್ನ ಆದಿ ದೈವದ ಭೈರವ್ಯ ಕನ್ನಡಿಯಂತೆ ಪ್ರಜ್ವಲಿಸುತ್ತಿರುವ ಈ ಪ್ರಳಯ ರುದ್ರನ ಖಡ್ಗಕ್ಕೆ ನೀನು ಬಲಿಯಾಗುವುದೇ ಪ್ರಾಯಶ್ಚಿತ್ತ. ಅಲೇ ಭಲೆ ವೀರಭದ್ರ. ಈ ದಕ್ಷ ಬ್ರಹ್ಮನ ಧಾವಾಗ್ನಿಯ ಕೋಪಕ್ಕೆ ಹೆದರಂತ ನಿಲ್ಲು. ಯುದ್ಧಕ್ಕೆ ಸಿದ್ಧನಾಗು. ಪರಮೇಶ್ವರ, ಪ್ರತ್ಯಕ್ಷನಾಗು. ವೀರಭದ್ರ ಕುಮಾರ, ಆ ದಕ್ಷ ಬ್ರಹ್ಮನ ಬಿಡು. ದಕ್ಷ ಬ್ರಹ್ಮ ಏಳು ಮೇಲಕ್ಕೆ. ಬ್ರಹ್ಮದೇವ, ಆ ಯಜ್ಞದ ಶಿರವನ್ನು ಈ ದಕ್ಷ ಬ್ರಹ್ಮನ ಕೊರಳಲ್ಲಿ ಹಾಕು. ಏ ದಯಾಮಯನಾದ ಶಂಕರನಿ, ನಿನ್ನನ್ನು ನಿಂದಿಸಿ ನಿನ್ನನ್ನು ಈ ದಕ್ಷ ದುಷ್ಕಾರ್ಯವನ್ನು ಮಾಡಿದ ನನ್ನ ಅಪರಾಧವನ್ನು ಮನ್ನಿಸಬೇಕೆಂದು ಬೇಡಿಕೊಳ್ಳನು ಪರಮಾತ್ಮ. ನಿಮಗೆ ಶುಭವಾಗಲಿ. ಹೇ ಜಗದೀಶ್ವರ, ಕಾಲಲ್ಲಿ ಕಣ್ಣನ್ನು ಹೊಂದಿ ನಾನೇ ಶಿವನಿಂದ ಮೆರೆಯುತ್ತಿದ್ದ ನನ್ನ ಅಹಂಕಾರವೆಲ್ಲ ಮಣ್ಣಾಯಿತು. ಹಲೋ, ನಿಮಗೂ ಶುಭವಾಗಲಿ.